ಈಗ ಇವ್ರು ಆಟ ಆಡೋದು ಉತ್ತರ ಹೇಳೋದು ಡ್ಯಾನ್ಸ್ ಮಾಡೋದು ಒಂದ್ ಕಡೆ ಆದ್ರೆ ಅಲ್ಲಿ ಅವರಿಬ್ರು ಕುತ್ಕೊಂಡು ಅಲ್ಲಲ್ಲೇ ಡ್ಯಾನ್ಸ್ ಮಾಡ್ತಾ ಇದಾರೆ. ಏನ್ ಗೊತ್ತಾ, ಇವಾಗ ವೇದಿಕೆ ಮೇಲೆ ಬನ್ನಿ ಇಬ್ರು, ನಿಮಗೋಸ್ಕರ ಒಂದು ಹಾಡು ಹಾಕಿಸ್ತೀನಿ, ನೀವು ಡ್ಯಾನ್ಸ್ ಮಾಡ್ಬೇಕು ಬನ್ನಿ. ಕೋರಿಕೆ ಮೇಲೆ ಒಂದು ರೊಮ್ಯಾಂಟಿಕ್ ಹಾಡನ್ನ ಹಾಕಿಸ್ತಾ ಇದ್ದೀನಿ. ಶಂಕರ್ ಹಾಗೂ ಪದ್ಮಾ ಅವರು ಆ ಹಾಡಿಗೋಸ್ಕರ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಚಪ್ಪಾಳೆ ಬೊಂಬೆ ಬೊಂಬೆ, ನಿನ್ನ ಮುದ್ದಾಡಬೇಕು ನರ ಬೊಂಬೆ, ನಿನ್ನ ಚೆಂಡಾಡಬೇಕು ನರ ಬೊಂಬೆ, ನಿನ್ನ ಕೊಂಡಾಡಬೇಕು ನರ ಬೊಂಬೆ, ಜೊತೆ ಉಂಡಾಡಬೇಕು ನರ ಬೊಂಬೆ. ಯಾವಾಗ್ಲೂ ಈ ತರ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡ್ತಿರ್ತೀರಾ? ಎಂಜಾಯ್ ಮಾಡ್ತಾ ಇರ್ತೀವಿ ಮೇಡಮ್. ನಾನು ಈವನ್ ಮಿಲಿಟರಿ ಸರ್ವಿಸ್ ಅಲ್ಲಿ ಇದ್ದಾಗ್ಲೂ ನಾನು ಎಲ್ಲಿ ಹೋದ್ರು ನನ್ನ ಮಿಸ್ಸಸ್ ನನ್ನ ಜೊತೆಲೆ ಕರ್ಕೊಂಡು ಹೋಗ್ತೀನಿ. ಹಾ ಹೌದಾ, ಅಂದ್ರೆ ಸ್ವಲ್ಪ ಪಾರ್ಟಿ ಗೀಟಿ ಎಲ್ಲ ಡ್ಯಾನ್ಸ್ ಮಾಡೋದು? ಹಾ ಎಲ್ಲ ಉಂಟು. ಎಲ್ಲ ಮದುವೆ ಆಗಿ ಎಷ್ಟು ವರ್ಷ ಆಗಿದೆ? 33. ಚಪ್ಪಾಳೆ ಸರ್, ನೋಡಿ ಸೋ ನೈಸ್. ಇಲ್ಲಿ ಪದ್ಮಾ ಅವ್ರಿಗೆ ಕೊಡಿ ಮೈಕ್. ಅವ್ರದ್ದು ಅಂದ್ರೆ ಅವ್ರದ್ದು ಕೋರಿಕೆ ಇದು ರೊಮ್ಯಾಂಟಿಕ್ ಹಾಡ್ಬೇಕು ಅಂತ. ಯಸ್ ಮೇಡಮ್. ಸೊ ಇವಾಗ ಯಾಕೆ ನಿಮ್ಗೆ ರೊಮ್ಯಾಂಟಿಕ್ ಹಾಡೇ ಬೇಕಿತ್ತು? ಯಾವಾಗಲೂ ಖುಷಿಯಾಗಿರ್ಬೇಕಲ್ವ ಮೇಡಮ್. ಹಾಯ್ ಹಾಯ್ ಹಾಯ್. ಸೊ 33 ವರ್ಷ ಆಗಿದೆ ಮದುವೆ ಆಗಿ, ಯಾವತ್ತಾರು ನಿಮ್ಗೆ ಅನ್ಸಿದ್ಯಾ ಯಪ್ಪ ಯಾಕರು ಶಂಕರ್ನ ಮದ್ವೆ ಆದ್ನು ಅಂತ? ಇಲ್ಲ ಮೇಡಮ್, ಅನ್ಸಿಲ್ವಾ? ಇಲ್ಲ ಮೇಡಮ್. ಸೊ ನೀವು 33 ವರ್ಷ ಆಗಿದೆ ಅವಾಗ ಮದ್ವೆ ಆಗಿದ್ದು, ನಿಮ್ಮ ಮದ್ವೆ ಹೇಗಿತ್ತು? ಆಕ್ಚುಲಿ ಇವ್ರಿಗೆ ಸಿಂಪಲ್ ಮ್ಯಾರೇಜ್ ಇಷ್ಟ ಮೇಡಮ್, ಹಾಗಾಗಿ ನಮ್ದು ಧರ್ಮಸ್ಥಳದಲ್ಲಿ ಮದ್ವೆ ಆಗಿದ್ದೆ. ಓಕೆ. ಸೊ ಗ್ರ್ಯಾಂಡ್ ಆಗಿ ಅದ್ದೂರಿಯಾಗಿ ಮದ್ವೆ ಆಗೇ ಇಲ್ಲ ನೀವು? ಅವ್ರಿಗೆ ಇಷ್ಟ ಇಲ್ಲ, ಸಿಂಪಲ್ ಆಗಬೇಕಂತ. ಬಟ್ ನನಗೆ ಮುಂಚೆ ಇಷ್ಟ ಇತ್ತು, ಬಟ್ ಆಮೇಲೆ ಅದು ಯಾಕೆ ಅನ್ನೋ ನನಗೆ ಅರ್ಥ ಆಯ್ತು. ಯಾಕೆ ಗ್ರ್ಯಾಂಡ್ ಆಗಿ ಆಗ್ಬಾರ್ದು, ಯಾಕೆ ಸಿಂಪಲ್ ಆಗಿ ಆಗ್ಬೇಕು ಅನ್ನೋದು ಅರ್ಥ ಮಾಡ್ಕೊಂಡೆ ಯಾಕೆ ಅಂತ. ಅದು ನನಗೆ ತುಂಬಾ ಖುಷಿ. ಅವರೇ ಹೇಳಿದ ನಿಮ್ದು ಅದನ್ನ, ಅಂದ್ರೆ ಎಕ್ಸ್ಪ್ಲೇನ್ ಮಾಡಿದ್ದು ಅಥವಾ ನೀವೇ ಇಷ್ಟ ಇದ್ರು ಓಕೆ ಅಂತ ಹೇಳಿದ್ರು? ಬಟ್ ಬಲ್ವಂತ ಏನ್ ಮಾಡಿಲ್ಲ, ಸಿಂಪಲ್ ಆಗಿ ಯಾಕೆ ಆಗ್ಬೇಕು ಅಂತ ಅರ್ಥ ಮಾಡ್ಸಿದ್ರು. ಸರಿನೇ. ಈಗ ಇಬ್ರು ಕೂಡ ನೀವು ವೆಲ್ನೆಸ್ ಕೋಚ್ ಆಗಿದ್ದೀರಾ, ಅಂಡ್ ಅದು ಕಾಣುತ್ತೆ ನಿಮ್ಮ ಮುಖದಲ್ಲಿ. ಅಂದ್ರೆ ನೀವು ಎಷ್ಟು ಎನರ್ಜೆಟಿಕ್ ಆಗಿದ್ದೀರಾ, ಒಂದು ಹುರುಪಿದೆ ನಿಮ್ಮಲ್ಲಿ, ಅಂಡ್ ಒಂದು ಗ್ಲೋ ಇದೆ, ಫಳ ಫಳ ಅಂತ ಉಳಿತಾ ಇದ್ದೀರಾ ಇಬ್ರು. ಥ್ಯಾಂಕ್ ಯು ಮೇಡಮ್. ಸೊ ಏನಾದ್ರು ಒಂದ್ ಎರಡು ಟಿಪ್ಸ್ ಕೊಡಿ ಹೇಳ್ತೀನಿ ನಮ್ಮ ವೀಕ್ಷಕರಿಗೆಲ್ಲರಿಗೂ ಟಿಪ್ಸ್. ಆಗ್ಲೂ ನಮಗೆ ಖುಷಿ ಖುಷಿಯಾಗಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿ. ಅದೇ ಅದೇ ಸಮಸ್ಯೆ, ಜನರಿಗೆ ಖುಷಿಯಾಗಿರೋದ್ ಬರಲ್ಲ, ಮರ್ತೋಗ್ಬಿಟ್ಟಿದಾರ. ಹೌದು, ಈಗ ಪ್ರೆಸೆಂಟ್ ಸಿಚುಯೇಷನ್ ಅಲ್ಲಿ ಹಾಗೆ ಆಗ್ತಾ ಇದೆ. ಲೈಫ್ ಸ್ಟೈಲ್ ಬಗ್ಗೆ ಜಾಸ್ತಿ ಗಮನ ಕೊಡ್ತಾರೆ, ಲೈಫ್ ಬಗ್ಗೆ ಜಾಸ್ತಿ ಗಮನ ಕೊಡಲ್ಲ. ನನಗೆ ಚಪ್ಪಾಳೆ ನೋಡಿ ಖುಷಿ ಆಗೋಯ್ತು. ಯಾಕೆಂದ್ರೆ ಲೈಫ್ ಸ್ಟೈಲ್ ಬಗ್ಗೆ ಜನ ತುಂಬಾ ಆಗಿರ್ಬೇಕು ಹೀಗಿರ್ಬೇಕು, ಈಗ ಕಾಂಪಿಟೇಷನ್ ಇರುತ್ತೆ, ಅವ್ರ ತರ ಇರ್ಬೇಕು ಇವ್ರ ತರ ಇರ್ಬೇಕು ಅಂತ. ಬಟ್ ಲೈಫ್ ಬಗ್ಗೆ ಅಂದ್ರೆ ಅದ್ರ ಬಗ್ಗೆ ತುಂಬಾ ಕಾನ್ಸಂಟ್ರೇಷನ್ ಮಾಡ್ಬೇಕು. ಜೀವನದ ಬಗ್ಗೆ ಜಾಸ್ತಿ ಹೋಗ್ತಾರೆ, ಜೀವದ ಬಗ್ಗೆ ಬೆಲೆನೆ ಕೊಡಲ್ಲ. ಸೊ ಅದು ನನಗೆ ಕಲ್ತ್ಕೊಂಡಿರೋದ್ರಿಂದ ಒಂದ್ ಥಂಬ್ ರೂಲ್, ಇದು ಪ್ರತಿದಿನ ಮಾಡ್ಲೇಬೇಕು ಎಲ್ಲರೂ ಅನ್ನೋದು ಏನ್ ಹೇಳಿ ನಮ್ಗೆ? ನಾವು ಊಟ ತಿಂಡಿ ಅನ್ನೋದನ್ನ ಯಾವಾಗ ನಾವು ಮಾಡ್ತೀವಿ ಅಂದ್ರೆ, ನಾವು ಆರೋಗ್ಯವಾಗಿರಕ್ ನಾವು ಊಟ ತಿಂಡಿ ಮಾಡ್ತೀವಿ, ಬಟ್ ನಾವು ಹೊಟ್ಟೆ ಹಸ್ದಾಗ ನಾವು ಊಟ ಮಾಡ್ಬೇಕು. ಹಾ, ಸುಮ್ನೆ ಚಪ್ಪಲಕ್ಕೆ ತಿನ್ಬಾರ್ದು, ಟೈಮ್ ನೋಡ್ಕೊಂಡು ಊಟ ಮಾಡ್ಬಾರ್ದು, ಅಥವಾ ಇದು ತಿನ್ಬೇಕು ಅನ್ನ ತಿನ್ಬೇಕು, ಅಥವಾ ನಾಲ್ಗೆ ರುಚಿಗೆ ತಿನ್ಬಾರ್ದು. ನಮ್ಮ ಬಾಡಿಗೆ ಏನ್ ಬೇಕೋ, ನಮ್ಮ ಆರೋಗ್ಯಕ್ಕೆ ಏನ್ ಬೇಕೋ ಅದ್ರ ಬಗ್ಗೆ ನಾವು ಕಾನ್ಸಂಟ್ರೇಷನ್ ಮಾಡಿ ನಾವು ತಿಂದಾಗ ನಾವು ಆರೋಗ್ಯವಾಗಿರ್ತೀವಿ ಮತ್ತೆ ಖುಷಿ ಖುಷಿಯಾಗಿರ್ತೀವಿ. ಸೂಪರ್ ಸರ್, ನಿಮ್ ಕಡೆಯಿಂದ ಒಂದು ಟಿಪ್ ಬರ್ಲಿ ಸರ್. ನಮ್ಮ ಊಟ ಚೇಂಜ್, ಈಗ ಬದಲ ಎಷ್ಟೊಂದೆಲ್ಲ ಚೇಂಜಸ್ ಮಾಡ್ತಾ ಇದೀವಿ ಲೈಫ್ ಅಲ್ಲಿ, ನಮ್ಮ ಊಟ ಯಾವತ್ತಾರು ಬದಲಾವಣೆ ಮಾಡ್ಕೊಂಡಿದೀವ? ಅಜ್ಜನ ಕಾಲದಿಂದ ಆ ಕಾಲದ್ದೇ ಊಟ ಮಾಡ್ತಾ ಇದೀವಿ. ಆ ಆಹಾರದಲ್ಲಿ ನಾವು ಬದಲಾವಣೆ ತಂದಾಗ ಜೀವನದಲ್ಲೂ ಬದಲಾವಣೆ ಸಿಗುತ್ತೆ. ವೆರಿ ನೈಸ್ ಪದ್ಮಾ ಅವರೇ, ನೀವು ಒಂದು ವಿಷಯ ಹೇಳಿದ್ರಿ ಏನು ಅಂದ್ರೆ, ಲೈಫ್ ಸ್ಟೈಲ್ ಬಗ್ಗೆ ಗಮನ ಕೊಡ್ತೀವಿ, ಲೈಫ್ ಬಗ್ಗೆ ಗಮನ ಕೊಡೋದಿಲ್ಲ ಅಂತ. ಹಾಗೆ ನಿಮ್ಮಿಬ್ರನ್ನ ನೋಡಿ ನಾನು ಯೂಶಲಿ ಯಾರ್ಯಾರು ಹೊಸದಾಗಿ ಮದ್ವೆ ಆಗ್ತಾರೋ ಅವ್ರಿಗೆ ಹೇಳ್ತೀನಿ, ಯಾವತ್ತು ವೆಡ್ಡಿಂಗ್ ಬಗ್ಗೆ ಗಮನ ಕೊಡಬೇಡಿ, ಮ್ಯಾರೇಜ್ ಬಗ್ಗೆ ಗಮನ ಕೊಡಿ ಅಂತ. ಅದ್ದೂರಿಯಾಗಿ ಮದ್ವೆ ಆಗೋದಕ್ಕಿಂತ ಸಂಸಾರ ಹೇಗೆ ಮಾಡ್ತೀವಿ ಅನ್ನೋದು ವೆರಿ ಇಂಪಾರ್ಟೆಂಟ್. ನಿಮ್ಮಿಬ್ರನ್ನ ನೋಡಿ ಅದನ್ನ ಕಲಿಯಬೇಕು, ಅರ್ಥ ಮಾಡ್ಸೋತಿಗೆ ಸಾಕು. ಯಾಕೆ ನನಗೂ 4 ಜನ ಅಕ್ಕ ತಂಗಿರು, ನಮ್ಮನೇಲಿ ತುಂಬಾ ನಮ್ಮ ತಾಯಿಗೆ ಈ ಗ್ರ್ಯಾಂಡ್ ಆಗಿ ಮದುವೆ ಆಗ್ಬೇಕು ಅನ್ನೋದೇ ಇದ್ದಿದ್ದು. ಆದ್ರೆ ನನಗೆ ನಮ್ಮ ತಂದೆ ಸಪೋರ್ಟ್ ಇತ್ತು. ನಾನು ಹೇಳಿದೆ ಗ್ರ್ಯಾಂಡ್ ಆಗಿ ಮದುವೆ ಆದ ವಿಷಯ ಅಲ್ಲ, ಮದುವೆ ಆದ್ಮೇಲೆ ಜೀವನ ಹೇಗೆ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ವೆರಿ ವೆರಿ ಇಂಪಾರ್ಟೆಂಟ್ ಸರ್, ಇದು ಎಲ್ಲರಿಗೂ ಹೇಳ್ಕೊಡ್ಬೇಕು ಈಗಿನ ಕಾಲದ ಮಕ್ಕಳಿಗೆ, ಇದನ್ನ ಹೇಳ್ಕೊಡ್ಬೇಕು. ಮದುವೆ ಅಂದ ಕೂಡಲೇ ಹೆಣ್ಣಿನ ತಂದೆ ತಾಯಿ ರೆಡಿ ಆಗಿರ್ತಾರೆ ಮಾಡಕ್ಕೆ, ಅವ್ರ ಮನೆ ಆಸ್ತಿ ಮಾರಿದ್ರು ಪರವಾಗಿಲ್ಲ, ಗ್ರ್ಯಾಂಡ್ ಆಗಿ ಮಾಡಕ್ ರೆಡಿ ಆಗಿರ್ತಾರೆ. ಅದು ಉದ್ದೇಶ ಇರಬಾರ್ದು ನಮಗೆ.
ಹೆಣ್ಣನ್ ಸಾಕೋ ಧೈರ್ಯ ನಮಗಿದೆ ಅಲ್ವಾ ಸೊ ಹೆಂಡತಿ ಸಾಕು ಅವಳ ಹಿಂದೆ ಯಾಕೆ ಬೇಕು ಅದೆಲ್ಲ ಸೂಪರ್ ತುಂಬಾ ಖುಷಿ ಆಯ್ತು ನೀವಿಬ್ರು ಇವತ್ತು ಬಂದಿದ್ದು ಇಷ್ಟೆಲ್ಲ ವಿಷಯಗಳನ್ನ ನಮ್ಮ ಜೊತೆ ಹಂಚಿಕೊಂಡಿದ್ದು ಥ್ಯಾಂಕ್ ಯು ಸೋ ಮಚ್ ಜೋರಾದ ಚಪ್ಪಾಳೆ ಇವರಿಬ್ಬರಿಗೂ ಥ್ಯಾಂಕ್ ಯು ಶಾಲಿನಿ ಮೇಡಮ್ ಅವರನ್ನ ನೋಡಬೇಕು ಅಂತ ನಂದು ತುಂಬಾ ಕನಸಾಗಿತ್ತು ಇವತ್ತು ಅದನ್ನ ನನ್ನ ನನಸಾಗಿತ್ತು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ಮೇಡಮ್ ಸೂಪರ್ ಆಗಿ ಥ್ಯಾಂಕ್ ಯು ಸೋ ಮಚ್ ನನಗೆ ತುಂಬಾ ಖುಷಿ ಆಯ್ತು ನಿಮ್ಮಿಬ್ಬರನ್ನ ಭೇಟಿ ಮಾಡಿ ಡೈಲಿ ಸ್ಟಾರ್ಸ್ ಇವರನ್ನ ನಾನು ಒಂದಿನ ಕೂಡ ಮಿಸ್ ಮಾಡಲ್ಲ ಆಫೀಸ್ ಇಂದ ಬರೋದು ಲೇಟ್ ಆಗಿಬಿಡುತ್ತೆ ಮಿಸ್ ಆಗಿಬಿಟ್ರೆ ನಿಮ್ಮ ಪ್ರೋಗ್ರಾಮ್ ನನಗೆ ಬೇಜಾರಾಗುತ್ತೆ ಅದಕ್ಕೆ ಇವರು ರೆಕಾರ್ಡ್ ಮಾಡಿ ಇಟ್ಬಿಡ್ತಾ ಇದ್ಲು ಪಾಸ್ ಮಾಡಿ ಸರ್ ಇಬ್ರು ಕೂತು ಒಟ್ಟಿಗೆ ನೋಡ್ತೀರಾ ಅಂತ ಹೇಳಿದ್ರಲ್ಲ ಅದ್ ನನಗೆ ಕೇಳಿ ತುಂಬಾ ಖುಷಿ ಆಯ್ತು ಇವತ್ತಲ್ಲ ಶಾಲಿನಿ ನಮ್ಮ ಮನೆ ಮಗಳು ಸರ್ ನೀವೆಲ್ಲ ಇಷ್ಟು ಪ್ರೀತಿ ತೋರಿಸೋದ್ರಿಂದಾನೇ ಇವತ್ತವರೆಗೂ ನಾನು ಇಲ್ಲಿ ನಿಂತಿರೋದು ಅಲ್ವಾ ಥ್ಯಾಂಕ್ ಯು ಸರ್ ನಮ್ಮ ಮನೆ ಮಗಳು ನೀವು ಹೀಗೆ ಇರಬೇಕು ಥ್ಯಾಂಕ್ ಯು ಸರ್ ನಿಮ್ಮ ಆಶೀರ್ವಾದ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಪದ್ಮಾವರೆ ಬನ್ನಿ ಬೊಂಬೆಯೊಳಗೆ ಬೊಂಬೆಯ ಮಾಡುವೆ ಅನ್ನೋ ಬೊಂಬೆ ಮಣ್ಣು ಬೊಂಬೆ ಶಿಲ್ಪ ಅವರೇ ನಿಮ್ಮ ಲೈಫ್ನ ಸೂಪರ್ ಸ್ಟಾರ್ ವ್ಯಕ್ತಿ ಯಾರು ಮೇಡಮ್ ನನ್ನ ಲೈಫ್ ಅಲ್ಲಿ ಸೂಪರ್ ಸ್ಟಾರ್ ವ್ಯಕ್ತಿ ಒಂದೊಂದು ಹಂತದಲ್ಲೂ ಎಲ್ಲರೂ ಆಗ್ತಾರೆ ಮದ್ವೆಗೆ ಮುಂಚೆ ನಮ್ಮ ಅಮ್ಮ ಈಗ್ಲೂ ಸಹ ಆಮೇಲೆ ಮದ್ವೆ ಆದ್ಮೇಲೆ ನಮ್ಮ ಅತ್ತೆ ನಮ್ಮ ಮಾವ ಆಮೇಲೆ ನಮ್ಮ ಯಜಮಾನ್ರು ಸೂಪರ್ ಸ್ಟಾರ್ ಈಗ ನನ್ನ ಮಗಳನ್ನು ಸೂಪರ್ ಸ್ಟಾರ್ ನನಗೆ ಎಲ್ಲರೂ ಒಂದೊಂದು ಹಂತದಲ್ಲಿ ನನಗೆ ಸೂಪರ್ ಸ್ಟಾರ್ ಗಳಾಗಿದ್ದಾರೆ ಯಜಮಾನ್ರು ನನಗೆ ಎಲ್ಲಾ ರೀತಿನೂ ಕೋಆಪರೇಷನ್ ಮತ್ತೆ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂತಾರೆ ತುಂಬಾ ಚೆನ್ನಾಗಿ ನನ್ನ ಜೊತೆ ಅಡ್ಜಸ್ಟ್ಮೆಂಟ್ ಆಗಿ ಎಲ್ಲಾ ಒಂದು ಕೆಲಸ ನಾನು ಏನೇ ಹೇಳಿದ್ರು ಅರ್ಥ ಮಾಡಿಕೊಂಡು ನನ್ನನ್ನ ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಆಗಿರ್ಬೋದು ಅದಕ್ಕೋಸ್ಕರ ನನಗೆ ನಮ್ಮ ಯಜಮಾನ್ರು ನನಗೆ ಸೂಪರ್ ಸ್ಟಾರ್ ಆಗ್ತಾರೆ ಸೂಪರ್ ದೀಪ್ತಿ ಅವರೇ ನಿಮ್ಮ ಜೀವನದ ಸೂಪರ್ ಸ್ಟಾರ್ ವ್ಯಕ್ತಿ ಯಾರು ಅದೇ ಮುಂಚೆ ಪೇರೆಂಟ್ಸ್ ಆಮೇಲೆ ನನ್ನ ತಮ್ಮನು ಇದಕ್ಕೆ ಆಮೇಲೆ ಮದ್ವೆ ಆದ್ಮೇಲೆ ಅತ್ತೆ ಮಾವ ಹಸ್ಬೆಂಡ್ ತಮ್ಮ ಯಾಕೆ ಸೂಪರ್ ಸ್ಟಾರ್ ಅವನ್ರಿಂದ ನಾನು ಆಕ್ಚುಲಿ ತುಂಬಾ ಇನ್ಸ್ಪೈರ್ ಆಗಿದ್ದೀನಿ ಲೈಫ್ ಬಗ್ಗೆ ಆಮೇಲೆ ಸ್ಟಡೀಸ್ ಬಗ್ಗೆ ಎಲ್ಲ ಓಕೆ ಸೊ ಹೇಗೆ ಯೂಶುವಲಿ ಅಕ್ಕಂದ್ರು ತಮ್ಮಂದ್ರಿಂದ ಇನ್ಸ್ಪೈರ್ ಆಗೋದು ಕಮ್ಮಿ ಅದಕ್ಕೇನೆ ಇಲ್ಲ ಮುಂಚೆ ತುಂಬಾ ಜಗಳ ಮಾಡ್ತಾ ಇದ್ವಿ ಆಮೇಲೆ ಅವನು ಅವನ ಲೈಫ್ ಅಲ್ಲಿ ಹೆಂಗ್ ಸ್ಟ್ಯಾಂಡ್ ತಗೊಂಡ ಅಂತ ಅದು ನಂಗೆ ಸ್ವಲ್ಪ ಇನ್ಸ್ಪೈರ್ ಆಯ್ತು ನನ್ನ ಲೈಫ್ ಅಲ್ಲಿ ನಾನು ಸ್ಟ್ಯಾಂಡ್ ತಗೋಬೇಕು ಅಂತ ಅದು ಒಂಥರ ಇನ್ಸ್ಪಿರೇಷನ್ ಅವನು ಸೂಪರ್ ಅಪ್ಪ ಅಮ್ಮ ಯಾಕೆ ಸೂಪರ್ ಸ್ಟಾರ್ ಅಪ್ಪ ಅಮ್ಮ ಅದೇ ಆಬ್ವಿಯಸ್ಲಿ ಸ್ಟಾರ್ಟಿಂಗ್ ಇಂದನು ನಂಗೆ ಹುಟ್ಟಿ ಬೆಳೆಸಿದ್ದಾರೆ ಆಮೇಲೆ ನನಗೆ ಎಜುಕೇಶನ್ ಅಷ್ಟೇ ಫೋರ್ಸ್ ಮಾಡಿಲ್ಲ ಡಾಕ್ಟರು ಇಂಜಿನಿಯರು ಅಂತ ಮನೇಲಿ ತುಂಬಾ ಪ್ರೆಷರ್ ಇತ್ತು ಇಂಜಿನಿಯರೇ ಆಗ್ಬೇಕು ಡಾಕ್ಟರೇ ಆಗ್ಬೇಕು ಅಂತ ಅಪ್ಪ ಅಮ್ಮ ಇಲ್ಲ ನಿಂಗೆ ಏನಿಷ್ಟ ಅದಾಗು ಯಾವ್ದು ಇಂಟ್ರೆಸ್ಟ್ ಇರುತ್ತೆ ಅದ್ ಮಾಡಿದ್ರೇನೆ ನಿಮ್ ಮುಂದೆ ಹೋಗ್ತೀಯಾ ಅಂತ ಎಲ್ಲಾರ ವಿರುದ್ಧನ ಫೈಟ್ ಮಾಡಿ ನನಗೆ ಬಿ ಎಸ್ ಸಿ ವೆರಿ ಗುಡ್ ಸೂಪರ್ ಅಂಜಲಿ ಅವರೇ ನಿಮ್ಮ ಜೀವನದ ಸೂಪರ್ ಸ್ಟಾರ್ ವ್ಯಕ್ತಿ ಯಾರು ನನ್ನ ಜೀವನ ಸೂಪರ್ ಸ್ಟಾರ್ ಅಂದ್ರೆ ನಮ್ಮ ಪಪ್ಪ ಮಮ್ಮಿ ನನ್ನ ಹಸ್ಬೆಂಡ್ ಒಂದೊಂದ್ ಜೀವನದೊಳಗೂ ಒಬ್ಬೊಬ್ರು ಬಂದು ಹೋಗ್ತಾರೆ ಮ್ಯಾಮ್ ಯಾಕಂದ್ರೆ ಈಗ ತಂದೆ ತಾಯಿಯಿಂದ ನಾವು ಮೊದಲೆಲ್ಲ ತಂದೆ ತಾಯಿ ಅಂತಿದ್ವಿ ಮ್ಯಾಮ್ ಇವಾಗ ಅದೇ ತರ ನನ್ನ ಹಸ್ಬೆಂಡ್ ನೋಡ್ಕೊಂತಾರೆ ಮುಂದೆ ನನ್ನ ಮಗಳ ಆಗ್ಬಿಡ್ತ ಎಲ್ಲ ನನ್ನ ಫ್ಯಾಮಿಲಿನ ಸೂಪರ್ ಸ್ಟಾರ್ ಮ್ಯಾಮ್ ನನಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ ಎಲ್ಲದಕ್ಕೂ ಹೆಲ್ಪ್ ಮಾಡ್ತಾರೆ ನನ್ನ ಫ್ಯಾಮಿಲಿನ ಸೂಪರ್ ಸ್ಟಾರ್ ಸೂಪರ್ ಅಂಜಲಿ ಅವರೇ ಶಿಲ್ಪ ಹೇಗನ್ಸ್ತು ನಮ್ಮ ವೇದಿಕೆಗೆ ಬಂದು ಮೇಡಮ್ ತುಂಬಾ ಖುಷಿ ಇತ್ತು ನನಗೆ ತುಂಬಾ ದಿವಸದಿಂದ ಅನಿಸಿತ್ತು ಈ ವೇದಿಕೆಗೆ ಬರಬೇಕು ನಿಮ್ಮನ್ ಮೀಟ್ ಮಾಡ್ಬೇಕು ನಿಮ್ಮನ್ ಡೈರೆಕ್ಟ್ ಆಗಿ ನೋಡ್ಬೇಕು ಅಂತ ತುಂಬಾ ಇಷ್ಟ ನನಗೆ ಮತ್ತೆ ನಮ್ಮ ಮನೇಲಿ ಇರೋರು ಎಲ್ಲರೂ ನಿಮ್ ಫ್ಯಾನ್ ಎಸ್ಪೆಷಲಿ ನಿಮ್ಮ ತ್ವಚೆ ರಹಸ್ಯ ನೀವು ಎಷ್ಟು ಎನರ್ಜೆಟಿಕ್ ಆಗಿ ಶೋ ನಡೆಸ್ಕೊಡ್ತೀರಾ ಅದ್ ನಿಜವಾಗ್ಲು ನಮ್ಗೆ ಟಿಪ್ಸ್ ಹೇಳಿ ಮೇಡಮ್ ಹೆಂಗೆ ಇಷ್ಟು ಎನರ್ಜೆಟಿಕ್ ಆಗಿ ಇಷ್ಟು ಚೆನ್ನಾಗಿ ಏನ್ ಟಿಪ್ಸ್ ಹೇಳಿ ನಾನು ಹೆಂಗಿರ್ತೀರಾ ಯಾವಾಗ್ಲೂ ಇಷ್ಟು ಎನರ್ಜೆಟಿಕ್ ಫೇಸ್ ಅಷ್ಟೇ ಅದಕ್ಕೆಲ್ಲದಕ್ಕೂ ಕಾರಣ ಈ ವೇದಿಕೆ ಏನೇ ಇರ್ಲಿ ನನಗ್ ಚಿಂತೆ ಕೋಪ ಸುಸ್ತು ವೇದಿಕೆ ಹತ್ತಿದ ತಕ್ಷಣ ನಿಮ್ಮೆಲ್ಲರೂ ನೋಡಿದ ತಕ್ಷಣ ನಾನು ಹಂಗ ಆಗ್ಬಿಡ್ತೀನಿ ಸೊ ಅದ್ರ ರಹಸ್ಯ ಈ ವೇದಿಕೆ ಅಲ್ಲಿ ಕೂತಿರೋ ಮೂರು ಜನನು ಅಷ್ಟು ಫ್ಯಾನು ಮೇಡಮ್ ಒಂದಿವಸನು ಶೋ ಮಿಸ್ ಮಾಡೋ ಸ್ಪೆಷಲಿ ನಮ್ಮ ಮತ್ತೆ ನಿಮ್ಮ ಡ್ರೆಸ್ಸಿಂಗ್ ನಿಮ್ಮ ಬ್ಲೌಸ್ ಡಿಸೈನ್ ನೋಡೋಕ್ಕೋಸ್ಕರನೇ ಅವರು ಆರಾಮಾಗಿ ಥ್ಯಾಂಕ್ ಯು ಸೋ ಮಚ್ ಹೀಗೆ ನೋಡ್ತಾ ಇರಿ ನಿಮ್ಮ ಪ್ರೀತಿ ವಿಶ್ವಾಸ ಆಶೀರ್ವಾದ ನಮಗ್ ಬೇಕು